ಕನ್ನಡ ಪ್ರೀತಿಯ ಮಿತ್ರರೇ, ಹುಟ್ಟಿದ ತಕ್ಷಣ ಆಕಾಶಕ್ಕೆ ಹಾರಿ ಕೆಂಪಗೆ ಕಂಡ ಆ ಸೂರ್ಯನನ್ನ, ಆ ಮಿತ್ರನನ್ನ ಸೇಬೆಂದು ತಿಳಿದು ತಿನ್ನಲು ನೋಡಿದ ಆ ಮುದ್ದು ಹನುಮ ಹುಟ್ಟಿದ್ದು ನಮ್ಮ ಕರ್ನಾಟಕದ ನೆಲದಲ್ಲಿ. ಹಂಪಿ ಅಂತ ಈಗನ್ನಿಸಿಕೊಂಡಿರುವಂತಹ ವಿಜಯನಗರ ಎಂದೆನಿಸಿದ ಕಿಷ್ಕಿಂಧೆಯ ಹನುಮನ ಪರ್ವತದಲ್ಲಿ ಆಂಜನೇಯ ಬೆಟ್ಟ ಅಂತಾರೆ. ಕರ್ನಾಟಕ ಅಷ್ಟು ಪುಣ್ಯ ಮಾಡಿದೆ ಅಂದರೆ ನಾವೆಷ್ಟು ಪುಣ್ಯ ಮಾಡಿದ್ದೀವಿ ಆ ಕರ್ನಾಟಕದಲ್ಲಿ ಹುಟ್ಟುಬಿಟ್ಟು. ಅದರಲ್ಲಿ ಈ ಹನುಮನಿಗೆ ವಿಶ್ವವೆಲ್ಲ ಅಭಿಮಾನಿಗಳು. ರಾಮ ನೀ ಇಲ್ದಿದ್ರೆ ಹೇಗಿರಲಿ ಹನುಮ ಅಂತ ಹೇಳ್ತಿದ್ದಂತೆ. ಹನುಮನಿಲ್ಲದೆ ರಾಮಾಯಣವೇ ಇಲ್ಲ. ಹೇಗೆ ಮುಖ್ಯ ಪ್ರಾಣದೇವರು ವಾಯು ಇಲ್ದಿದ್ರೆ ನಾವ್ಯಾರು ಇರೋಕ್ಕಾಗಲ್ವೋ, ಬೇರೆ ಯಾವ ಇಂದ್ರಿಯ ಇಲ್ದಿದ್ರು ಬದುಕೋ ಮನುಷ್ಯ ವಾಯು ಇಲ್ದಿದ್ರೆ ಇರೋಕ್ಕಾಗಲ್ವೋ, ಹಾಗೆ ರಾಮಾಯಣದಲ್ಲಿ ಹನುಮನ್ ಇಲ್ದಿದ್ರೆ ಇರೋಕ್ಕಾಗಲ್ಲ. ಅದೇನೇ ಇರಲಿ ನಮ್ಮ ಎಲ್ಲ ಸಂಕಷ್ಟಗಳಲ್ಲೂ ಕಾಪಾಡುವ ಹನುಮಂತ. ಹೇಗೆಂದ್ರೆ ರಾಮನಿಗೆ ದುಃಖ ದೂರ ಮಾಡಿದ ಹನುಮಂತ ನಮ್ಮಂತಹ ಸಾಮಾನ್ಯರನ್ನು ಕಷ್ಟದಲ್ಲಿರೋಕ್ ಬಿಡ್ತಾನೆಯೇ? ಅದಕ್ಕೆ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶದಲ್ಲಿ ಒಬ್ಬ ಮಹಾನ್ ಪುರುಷರು ಆಂಜನೇಯ ದಂಡಕ ಅಂತ ಮಾಡಿದ್ರು. 106 ವರ್ಷಗಳು ಆಗಿದೆ ಅನ್ಸುತ್ತೆ. ಅದು ಎಷ್ಟು ಪ್ರಖ್ಯಾತಿ ಆಯಿತು ಅಂದರೆ ಮನೆ ಮನೆಯ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಅದನ್ನು ಕಂಠಪಾಠ ಮಾಡಿ ಹೇಳುವಂತಹಾಗಿತ್ತು. ಮಕ್ಕಳು ಶಾಲೆಗೆ ನಿರ್ಭಯವಾಗಿ ಹೋಗುತ್ತಿದ್ದರು, ಅರ್ಧ ರಾತ್ರಿಯೂ ಓಡಾಡುತ್ತಿದ್ದರು ಆಂಜನೇಯ ದಂಡಕ ಬರುತ್ತೆ ಅನ್ನೋ ಒಂದು ಅಭಿಪ್ರಾಯದಿಂದ. ಹೆಣ್ಣು ಮಕ್ಕಳು ಅತ್ತೆ ಮನೆಯ ಎಲ್ಲ ಕಷ್ಟಗಳನ್ನು ಸಹಿಸುವಂತಾಗುತ್ತಿತ್ತು ಆಂಜನೇಯ ದಂಡಕದಿಂದ. ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿ ನಿಮಗೆಲ್ಲ ಕೊಡೋಣ ಅನ್ನೋ ಒಂದು ಸದ್ಭಾವನೆಯಿಂದ ಇವತ್ತು ನಿಮಗೆ ಕೊಡ್ತಾ ಇದ್ದೀವಿ. ನೀವು ಇದನ್ನು ಸುಲಭವಾಗಿ ಕಂಠಪಾಠ ಮಾಡುವ ಹಾಗೆ ಸುಲಭ ರಾಗದಲ್ಲಿದೆ. ಒಳ್ಳೆಯದಾಗಲಿ, ಹನುಮ ನಿಮ್ಮನ್ನು ಕಾಪಾಡಲಿ. ಧನ್ಯವಾದ. ಅಹೋರಾತ್ರ. ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಪ್ರಭಾದಿವ್ಯಕಾಯಂ ಪ್ರಕೀರ್ತಿ ಪ್ರದಾಯಕಂ ಭಜೇ ವಾಯುಪುತ್ರಂ ಭಜೇ ವಾಲಗಾತ್ರಂ ಭಜೇ ಹಂಪವಿತ್ರಂ ಭಜೇ ಸೂರ್ಯಮಿತ್ರಂ ಭಜೇ ರುದ್ರರೂಪಂ ಭಜೇ ಬ್ರಹ್ಮತೇಜಂ ಪ್ರತಿನಿತ್ಯ ಪಠಿಸುತ್ತ ಮುಂಜಾನೆ ಮುಸ್ಸಂಜೆ ತವ ನಾಮ ಜಪಿಸುತ್ತ ತವ ರೂಪ ಸ್ಮರಿಸುತ್ತ ತಮ್ಮದೇ ಚರಿತೆಯನ್ ಕೇಳುತ್ತ ಓದುತ್ತ ದಂಡಕವ ಹೆಣೆದಿಟ್ಟು ಹಾಡುತ್ತ ತನ್ಮೂರ್ತಿ ನೋಡುತ್ತ ತವ ಸುಂದರಂ ಸವಿದು ತವ ದಾಸ ದಾಸಾನು ದಾಸನಾನು ತವ ದಾಸ ದಾಸಾನು ದಾಸನಾನು ಶ್ರೀರಾಮ ಭಕ್ತನೆ ತವ ಪಾದ ಪೂಜಿಸುವೆ ತವ ಕೃಪಾ ಕರುಣದಿಂ ಮನವಿಯನ್ನಿಟ್ಟಿರುವೆ ನಮ್ಮ ಕರೆಯಾಲಿಸಿ ನಮ್ಮನ್ನು ಬೆಳಗಿಸು ತಪ್ಪುಗಳ ಮನ್ನಿಸು ಅಂಜನಾದೇವಿ ಗರ್ಭಾನ್ವಯಾದೇವ ತವ ಪಾದ ಕಣವಾದ ನಮ್ಮನ್ನು ದಯೆಯಿಂದ ವೀಕ್ಷಿಸೈ ದಾತನೇ ರಕ್ಷಿಸೈ ಸನಿಹದಲ್ಲಿ ನಿಂತಿರುವೆ ಸುಗ್ರೀವ ಮಂತ್ರಿಯೇ ಸ್ವಾಮಿ ಕಾರ್ಯಾರ್ಥಿಯೇ ಶ್ರೀರಾಮ ಸೌಮಿತ್ರಿಯರ ಕಂಡು ಆದರಿಸಿ ಸತ್ಕರಿಸಿ ಸರ್ವೇಷು ಅರ್ಥೈಸಿ ಯದ್ಭಾನುಜನ್ ರಾಮ ಬಂಟನನ್ನಾಗಿಸಿ ವಾಲಿಯನ್ ಕೊಲ್ಲಿಸಿ ಕಾಕುಸ್ತ ತಿಲಕನ್ ಕೃಪಾದೃಷ್ಟಿ ವೀಕ್ಷಿಸಿ ಕಿಷ್ಕಿಂಧೆಗೆ ಬಂದು ಶ್ರೀರಾಮ ಕಾರ್ಯಕ್ಕೆ ಲಂಕೆಗೆ ಹಾರಿದೆ ಲಂಕಿಣಿಯನ್ ವಧಿಸಿದೆ ಲಂಕೆಯನ್ನೇ ಸುಟ್ಟು ಅವನಿಜಯ ಸಂತೈಸಿ ಆನಂದದಿಂದುಕ್ಕಿ ಉಂಗುರವ ಕೈಗಿತ್ತು ಆರತ್ನವಂತಂದು ಶ್ರೀಪಾದ ಕರ್ಪಿಸಿ ಸಂತೋಷವನ್ಮಾಡಿ ಸುಗ್ರೀವ ಅಂಗದ ಜಾಂಬವಂತ ನಲನೀಲರೊಡಗೂಡಿ ಆ ಸೇತು ದಾಟಿಸಿ ವಾನರನ್ ಸೇರಿಸಿ ಸೇನೆಗಳ ಕೂಡಿಸಿ ಹೆದ್ದಳವ ಮಾಡಿಸಿ ಆ ದೈತ್ಯರನ್ ಕಡಿದು ರಾವಣನು ಕಾಲಾಗ್ನಿ ರುದ್ರನಂತಾಗಮಿಸಿ ಬ್ರಹ್ಮಾಂಡ ಶಕ್ತಿಯು ನಿಮ್ಮನ ಆವರಿಸಿ ಊರ್ಮಿಳಾಪತಿ ರಣದಿ ಮೂರ್ಛೆಯಾಗಲು ಹೋಗಿ ಸಂಜೀವಿನಿಯಂತಂದು ಸೌಮಿತ್ರಿಯನ್ನುಳಿಸಿ ಕುಂಭಕರ್ಣಾದಿಗಳ್ ವೀರರನ್ ರಾವಣನ್ ಶ್ರೀರಾಮ ಬಾಣಾಗ್ನಿ ನಿರ್ನಾಮ ಮಾಡಿರಲ್ ಸಕಲ ಲೋಕಗಳೆಲ್ಲ ಆನಂದ ತುಂಬಿರಲು ಆ ವೇಳೆ ವಿಭೀಷಣನ್ ಗೌರವಿಸಿ ಕರೆತಂದು ಪಟ್ಟಾಭಿಷೇಕವನ್ನಾಚರಿಸಿ
ಕೂರಿಸಿ ಸೀತಾ ಮಹಾದೇವಿಯಂತಂದು ಶ್ರೀರಾಮರಿಗೊಪ್ಪಿಸಿ ಅಯೋಧ್ಯೆಗೂ ಬಂದು ಸೀತಾ ಸಮೇತ ಶ್ರೀರಾಮ ಪಟ್ಟಾಭಿಷೇಕವನ್ಮಾಡಿಸಿ ಸಂಭ್ರಮಿಸಿ ಭಜಿಸಿದ ತಮಗಿಂತ ನನಗ್ಯಾರು ಗುರುವಿಲ್ಲವೆಂದೆನಿಸಿ ಶ್ರೀರಾಮ ಭಕ್ತ ಪ್ರಾಶಸ್ತ್ಯ ರತ್ನರಾದ ತವ ಪಾದ ಸೇವಿಸಿ ಕೀರ್ತನೆಗಳ್ ಮಾಡಿದರೆ ಪಾಪಗಳ್ ಪೋಗುವವು ಭಯ ಮುಕ್ತರಾಗುವೆವು ಸೌಭಾಗ್ಯವಾಗುವುದು ಸಾಮ್ರಾಜ್ಯ ಸೇರುವುದು ಸಂಪತ್ತು ಲಭಿಸುವುದು ಓ ವಾನರಾಕಾರ ಓ ಭಕ್ತ ಮಂದಾರ ಓ ಪುಣ್ಯ ಸಂಚಾರ ಓ ಧೀರ ಓ ವೀರ ನೀ ಸಕಲವೆಂದೊಪ್ಪಿ ಯಾತಾರಕ ಬ್ರಹ್ಮ ಮಂತ್ರವಂ ಪಠಿಸಿದರೆ ಸ್ಥಿರ ಬುದ್ಧಿ ವರಸಿದ್ಧಿ ಪ್ರಾಪ್ತಿಸಿ ಶ್ರೀರಾಮ ಶ್ರೀರಾಮ ನಾಮ ಜಪ ಮಾಡುತ್ತ ಶ್ರೀರಾಮ ಶ್ರೀರಾಮ ನಾಮ ಜಪ ಮಾಡುತ್ತ ಮನದಲ್ಲಿ ವಚದಲ್ಲಿ ತನುವಲ್ಲಿ ಎಂದೆಂದು ತಪ್ಪದೆ ತವ ನಾಮ ಈ ಜಿಹ್ವೆ ಜಪಿಸುವುದು ತವ ದೀರ್ಘ ದೇಹದಿಂ ತ್ರೈಲೋಕ್ಯ ಸಂಚಾರಿಯಾಗಿ ರಾಮನಾಮಾಂಕಿತ ಧ್ಯಾನಿಯಾಗಿ ಬ್ರಹ್ಮನಾಗಿ ಬ್ರಹ್ಮ ತೇಜನಾಗಿ ರುದ್ರನಾಗಿ ತವ ಜ್ವಾಲ ಕಲ್ಲೋಲ ಮಹಾವೀರ ಹನುಮಂತ ಓಂಕಾರ ಹ್ರೀಂಕಾರ ಶ್ರೀಂಕಾರ ಐಂಕಾರ ಕ್ಲೀಂಕಾರ ಸಂಕಾರ ಶಬ್ದಗಳುಚ್ಚರಿಸಿ ಭೂತ ಪ್ರೇತ ಪಿಶಾಚೋರ ಶಾಕಿನಿ ಡಾಕಿನಿ ಇತ್ಯಾದಿ ಗಾಳಿ ದೆವ್ವಂಗಳನ್ನೆಲ್ಲ ನಡುಕಟ್ಟಿ ನೆಲಕೊಗೆದು ತವ ಮುಷ್ಟಿ ಘಾತಂಗಳಿಂದ ಬಾಹುದಂಡಗಳಿಂದ ರೋಮಖಂಡಗಳಿಂದ ದುಷ್ಟಶಕ್ತಿಯಾಸಿಗಿದು ಕಾಲಾಗ್ನಿ ರುದ್ರನೇ ಬ್ರಹ್ಮ ಪ್ರಭಾಭಾಸಿತನೇ ತವ ದಿವ್ಯ ತೇಜ ದೀಂ ಸೆಲಹಿ ಬಾಬಾ ನನ್ನ ಮುದ್ದಾದ ಮಗುವೆ ಎನ್ನುತ್ತ ಕರೆಯುತ್ತ ದಯಾದೃಷ್ಟಿ ತೋರುತ್ತ ನನ್ನಾಳು ಹೇ ದೇವ ನಮಸ್ತೆ ಆಂಜನೇಯ ನಮಸ್ತೆ ಸದಾ ಬ್ರಹ್ಮಚಾರಿ ನಮಸ್ತೆ ಪ್ರಪೂರ್ಣಾರ್ತಿಹಾರಿ ನಮಸ್ತೆ ನಮೋ ವಾಯುಪುತ್ರ ನಮಸ್ತೆ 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 ನಮಃ